discuss about the one more very very important far off. This one is problem here only. ಅದಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೆ ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯ ಹೇಳುತ್ತಾ ಸೊ ನಿಮ್ಮ ಕನಸುಗಳು ನಸಾಗಲಿ ಈ ವರ್ಷ ನನ್ನ ಕಡೆಯಿಂದ ಹಂಬಲಿಸುತ್ತೇನೆ ಜಸ್ಟ್ ಆಟ್ ಅಬೌಟ್ ದ ಸೊಲ್ಯೂಷನ್ಸ್ ಓಕೆ ಇದ್ರ ಬಗ್ಗೆ ಸೊಲ್ಯೂಷನ್ ಕಂಡು ದಿಸ್ ಒನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಫೈವ್ ಮಾರ್ಕ್ಸ್ ಕ್ವಶನ್ಸ್ ಇನ್ ಎಕ್ಸಾಮಿನೇಷನ್ಸ್ ಏನ್ಗತ್ತಾರ ಫೈವ್ ಮಾರ್ಕ್ಸ್ ಕ್ವಶನ್ಸ್ ಹೇಳ್ತಾರ ದಿಸ್ ಒನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಸೊ ಫೈವ್ ಮಾರ್ಕ್ಸ್ ಕ್ವಶನ್ಸ್ ಓಕೆ Five marks questions. Here the proof that every bonnet increases the case which is bonnet below corners to its greatest lower bound. So previous class we have done that. Monotonically increases the case. So then least upper bound at the final mark. Only that universally every monotone decreases the case which is bonnet below corners to least in the greatest lower bound. So that is the main thing about the paper. Under सो मोनोटोनिक डिक्रीजिंग सीक्वेंस अंत गोत्तागबेकु सो मोनोटोनिक डिक्रीजिंग सीक्वेंस अंदरे एम डी एस अंत शार्टकट नंबर इदे सो मोनोटोनिक डिक्रीजिंग सीक्वेंस एनी सो इफ इट इज अ सीक्वेंस सो अंदरे इट इज अ सीक्वेंस इट इज अ सीक्वेंस इट इज अ सीक्वेंस सॉरी सो मोनोटो एनदु मोनोटोनिक डिक्रीजिंग सीक्वेंस अंत गोत्तागबेकु डेफिनेशन इट इज अ मोनोटोनिक डिक्रीजिंग सीक्वेंस अंदर शार्टकट एम डी एस मोनोटोनिक डिक्रीजिंग सीक्वेंस सो अंदर इट इज अ सीक्वेंस सो फॉरवर्ड इट इज अ सीक्वेंस मोनोटोनिकली decreasing sequence means if it is a n plus 1 is greater than equal to a so alle mandaku monotonically decreasing sequence n plus 1 is greater than equal to a nagutte andre n plus 1 greater aitu illa enada yav greater ada a nambudenu greater decreasing andre ire irbeku monotonic decreasing if it is a n plus 1 is less than equal to a nagutte andre a nambudenu greater aagutte n plus 1 andre ಏನಾಗುತ್ತೆ ಕಮ್ ಆಗುತ್ತೆ ದಿಸ್ ಕಾಲ್ಡ್ ಆಸ್ ಮೋನೋಟೋನಿಕ್ ಡಿಕ್ರೀಸಿಂಗ್ ಸೀಕ್ವೆನ್ಸ್ ಸೀಕ್ವೆನ್ಸ್ ಅಂದ್ರೆ ಏನ್ರಿ ಸೀಕ್ವೆನ್ಸ್ ಇಸ್ ಎ ರಿಯಲ್ ನಂಬರ್ಸ್ ಇಫ್ ಇಟ್ ಇಸ್ ಎ ಡೊಮೈನ್ ಸೋ ಏನಾಗುತ್ತೆ ಸೀಕ್ವೆನ್ಸ್ ಆಫ್ ರಿಯಲ್ ನಂಬರ್ಸ್ then so the domain is a natural numbers and codomain is real numbers so adike entra f from n tends to r athu varithu so r andre n nammude enri domain r amudru codomain agirutte so n nammude enri domain r amudru codomain f andre andre functions f from n tends to r athu sequence athu notation use maadkottu सो ग्रेटेस्ट लोअर बाउंड अंदर सो ग्रेटर दिन द सन सो इल्ली दिन दिन सन बरोदु हाईएस्ट दिन द लोअर बाउंड सो इदिके नतरे हाईएस्ट लोअर बाउंड के ग्रेटेस्ट लोअर बाउंड ग्रेटर दिन एंद्रे लोअर बाउंड एंद्रे सो इंक्रीज अंदर लोअर दिन द हाईएस्ट बाउंड के मोनोटोनिक इंक्रीज सीक्वेंस तेलो So okay, let's talk about problems. So here, let's start about the solutions. Okay, so here we get the middle number. Bonnet under that goes three. Bonnet under that goes three. So here, bonnet degree sequence under notation that goes three. So SN under two only. So SN under bonnet degree sequence under greatest lower bound number that under. Aliyan to come there. ಎಸ್ಎನ್ ಎಸ್ ಇದು ಆಲ್ಫಾ ತಗೊಂಡ್ರು ಇಲ್ಲ ತಗೊಂಡು ಇಲ್ಲಿ ಬೀಟಾ ತಗೊಂಡ್ರು ಅಲ್ಲಿ ಲೀಸ್ಟ್ ಅಪ್ಪರ್ ಬಾಂಡ್ ಗ್ರೇಟೆಸ್ಟ್ ಲೋವರ್ ಬಾಂಡ್ ಅಕ್ಕರ ಇಲ್ಲಿ ಆಲ್ಫಾ ಇಲ್ಲಿ ಆಡೆ ನೋಟೇಷನ್ ಏನ್ ಬರಬೇಕು ರಿಸಲ್ಟ್ ಲಿಮಿಟ್ ಎನ್ ಟೆನ್ಸ್ ಟು ಇನ್ಫಿನಿಟಿ ಎಸ್ಎನ್ ಈಕ್ವಲ್ ಟು ಆಲ್ಫಾ ದಿಸ್ ರಿಸಲ್ಟ್ ಈಸ್ ಪ್ರೂವ್ ಅಂತ ಮಾಡ್ಕೋಬೇಕು ಎಸ್ಎನ್ ಈಕ್ವಲ್ ಟು ಆಲ್ಫಾ ಅಂತ ಪ್ರೂವ್ ಮಾಡ್ಕೋಬೇಕು ಯಾವ್ದ್ರಿ ದಿಸ್ ಒನ್ ದಟ್ ವೆರಿ ವೆರಿ ಇಂಪಾರ್ಟೆಂಟ್ ಎಸ್ಎನ್ ಅನ್ನೋದು ಏನ್ರಿ ಮೋನೋಟೋನಿಕ್ ಡಿಕ್ರೀಸ್ ಸೀಕ್ವೆನ್ಸ್ ತಗೊಂಡು ಗ್ರೇಟೆಸ್ಟ್ ಲೋವರ್ ಬಾಂಡ್ ಆಲ್ಫಾ ತಗೊಂಡು ಸ್ವಾಭಾವಿಕ ಅಂದ್ರೆ ಬೌಂಡೆಡ್
ಏನ್ಬೇಕ್ರಿ ಬೋರ್ಡ್ ಫಂಕ್ಷನ್ ಅಂದ್ರೆ ಮೊದಲೇ ಬೋರ್ಡ್ ಬಿಲೋತ್ ಹೋಗ್ಬೇಕು ಆಮೇಲೆ ಬೋರ್ಡ್ ಅಬೌತ್ ಹೋಗ್ಬೇಕು ಆಮೇಲೆ ನಮ್ಗೆ ಬೋರ್ಡ್ ಫಂಕ್ಷನ್ ಅಂದ್ರೆ ಆತರ ಸಿ ತರ ಬೀಟಾ ಮೈನಸ್ ಅಜರ ಮೋಡ್ ಆಫ್ ಎಸ್ ಎನ್ ಮೈನಸ್ ಆಲ್ಫಾ ಈಕ್ವಲ್ ಟು ಬೀಟಾ ಪ್ಲಸ್ ಬೀಟಾ ಸಿ ಆತರ ಬರ್ತೀರಿ ಬೋರ್ಡ್ ಫಂಕ್ಷನ್ ದಾಗ ಆಮೇಲೆ ಇಲ್ಲಿ ಎಲ್ ಅಪ್ಪ ಸಾರಿ ದಿಸ್ ಆಲ್ಫಾ ಯಾತರ ಬರ್ಕೊ ದಿಸ್ ಈಸ್ ಏನ್ರಿ ಆಲ್ಫಾ ಯಾತರ ಬರ್ಕೋತ್ರಿ ಮೈನಸ್ ಅಬ್ಜೋರಮ್ ಎಸ್ ಎನ್ ಮೈನಸ್ ಅಬ್ಜೋರಮ್ ಈಕ್ವಲ್ ಟು ಪ್ಲಸ್ ಎಲ್ ದಿಸ್ ಏನ್ರಿ ನೋಟೇಶನ್ ಯಾತರ ಬರ್ಕೋತ್ರಿ ಇದ್ದು ಬೋರ್ಡ್ ಫಂಕ್ಷನ್ ದಾಗ ಮೋಡ್ ಆಫ್ ಎಸ್ ಎನ್ ಮೈನಸ್ ಅಬ್ಜೋರಮ್ ಲೆಸ್ ದನ್ ಈಕ್ವಲ್ ಅಬ್ಜೋರಮ್ ಬರೀತ್ರಿ ಸೊ ಈಸ್ ಏನ್ ಆಗುತ್ತೆ ಅಬ್ಜೋರಮ್ ಅಂದ್ರೆ ಲಿಮಿಟ್ ಟೆನ್ ಟೆನ್ಸ್ ಟು ಇನ್ಫಿನಿಟಿ ಸೊ ಎಸ್ ಎನ್ ಈಕ್ವಲ್ ಟು ಅಬ್ಜೋರಮ್ ದಿಸ್ ಇಸ್ ರಿಸಲ್ಟ್ ಸೊ ಈ ತರ ಬೋರ್ಡ್ ಫಂಕ್ಷನ್ ಬರ್ಕೊಂಡಿ ಆಮೇಲೆ ರಿಸಲ್ಟ್ ಬೋರ್ಡ್ ಫಂಕ್ಷನ್ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ ರಿಸಲ್ಟ್ ಬರಲ್ಲ ಸೊ ಓಕೆ ಲೆಟ್ಸ್ ಸ್ಟಾರ್ಟ್ ಅಬೌಟ್ ದ ಪ್ರೂಫ್ ಓಕೆ ಸೊ ಅದಕ್ಕಿಂತ ಮುಂಚೆ ಮಾಡಿ ನಿಮ್ಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಸಿದ್ದೀನಿ ಸೊ ನಿಮ್ಗೆ ಯಾವ ಥರ ಹೇಳಬೇಕು ನಿಮ್ಮ ಕುಳಿ ಯಾವ ಥರ ಬಿಡಿಸ್ಬೇಕಂತ ನಿಮ್ಗೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ ಓಕೆ ಲೆಟ್ಸ್ ಸ್ಟಾರ್ಟ್ ಅಬೌಟ್ ದ ಪ್ರೂಫ್ ಸೊ ವಾಚ್ ಇಟ್ ಗೈಸ್ ಪಟ ಸ್ಕಿಪ್ ಮಾಡಿದಾಗ ವೀಡಿಯೋ ನೋಡಿ ನೋಡಕ್ಕೋಗ್ಬಿಡಿ ಯಾಕಂದ್ರೆ ಸ್ಕಿಪ್ ಮಾಡಿದಾಗ ಅಂಡರ್ಸ್ಟ್ಯಾಂಡ್ ಆಗಲ್ಲ ಸ್ಕಿಪ್ ಮಾಡಿದಾಗ ಒಟ್ಟ ಸ್ಕಿಪ್ ಮಾಡಿದಾರೆ ಏನ್ಬಿಟ್ರಿ ವಿಡಿಯೋ ನೋಡ್ರಿ ಸ್ಕಿಪ್ ಮಾಡಿದ್ರಿ ವಿಡಿಯೋ ಅಂಡರ್ಸ್ಟ್ಯಾಂಡ್ ಆಗಲ್ಲ ಓಕೆ ಲಿಸನ್ ಟು ಕೇರ್ಫುಲ್ಲಿ ಗೈಸ್ ಸೊ ಪ್ರೂಫ್ ಹಿಯರ್ ಓನ್ಲಿ ಸೊ ಏನಿದೆ ನಮ್ಗೆ ಪ್ರೂಫ್ ಗೊತ್ತಿತ್ತು ಸೊ ಇಂಟ್ರೊಡಕ್ಷನ್ ನಮ್ಗೆ ಆಲ್ರೆಡಿ ಗೊತ್ತಿತ್ತು ಸೊ ಮೊನಿಟರ್ ಇನ್ಕ್ರೀಸ್ ಇನ್ ಮೊನಿಟರ್ ಡಿಕ್ರೀಸ್ ಇನ್ ಸಿಕ್ವೆನ್ಸ್ ಅಂದ್ರೆ ಗೊತ್ತಿತ್ತು ಬಾರ್ಡ್ ಫಂಕ್ಷನ್ ಅಂದ್ರೆ ಗೊತ್ತಿತ್ತು ಗ್ರೇಟೆಸ್ಟ್ ಲೋವರ್ ಬಾಂಡ್ ಅಂದ್ರೆ ಗೊತ್ತಿತ್ತು ಅದ್ರ ಬಗ್ಗೆ ಅಂದ್ರೆ ನೋಟೇಷನ್ ತಗೋದೇ ಮಾಡೋದು ನೋಟೇಷನ್ ಅಂದ್ರೆ ಯಾವ್ದು ಒಂದು ನೋಟೇಷನ್ ತಗೊಂಡ್ರೆ ಎರಡು ನೋಟೇಷನ್ ತಗೋದೇ ಮಾಡೋದು ಪ್ರೂಫ್ ಮಾಡೋಣ ಸೊ ಎಸ್ ಓಕೆ ಲಸ್ಟ್ ಸ್ಟಾರ್ಟ್ ಆಗ್ಬಿಡೋದು ಪ್ರೂಫ್ ಇಯರ್ ಮಾಡಿ ಸೊ ದಿಸ್ ಒನ್ ಈಸ್ ಲೆಟ್ ಪ್ರೂಫ್ ಎವ್ರಿ ಮೋನಿಟರ್ ಡಿಕ್ರೀಸ್ ಸಿಕ್ವೆನ್ಸ್ ಅಂದ್ರೆ ಎಸ್ ಎನ್ ಎಂಬುದು ಏನ್ರಿ ಸೊ ಬಿ ಎ ಮೋನಿಟರ್ ಡಿಕ್ರೀಸ್ ಸಿಕ್ವೆನ್ಸ್ ಬೋರ್ಡ್ ಬಿಲೋ ಅಲ್ಪ ಎಂಬುದೇನ್ರಿ ಗ್ರೇಟೆಸ್ಟ್ ಲೋವರ್ ಬಾಂಡ್ ಅಂದ್ರೆ ಅಲ್ಪ ಎಂಬುದೇನ್ರಿ ಗ್ರೇಟೆಸ್ಟ್ ಲೋವರ್ ಬಾಂಡ್ ಅಂತ ನೋಟೇಷನ್ ತಗೊಂಡ್ರು ಸೊ ದೇರ್ಫೋರ್ ಎಸ್ ಎನ್ ಈಸ್ ಗ್ರೇಟರ್ ಈಕ್ವಲ್ ಟು ಅಲ್ಪ ಫಾರ್ ಆಲ್ ಎನ್ ಬಿಲಾಂಗ್ಸ್ ಟು ಎನ್ ಅಂದ್ರೆ ಎಸ್ ಎನ್ ಎಂಬುದೇನ್ರಿ ಮೋನಿಟರ್ ಡಿಕ್ರೀಸ್ ಸಿಕ್ವೆನ್ಸ್ ಅಂಡ್ ಬೋರ್ಡ್ ಬಿಲೋ ಐತ್ರಿ ಎಸ್ ಎನ್ ಎಂಬುದೇನ್ರಿ ಮೋನಿಟರ್ ಡಿಕ್ರೀಸ್ ಸಿಕ್ವೆನ್ಸ್ ಅಂಡ್ ಬೋರ್ಡ್ ಬಿಲೋ ಐತ್ ದೆನ್ ಅಲ್ಪ ಈಸ್ ಎ ಗ್ರೇಟೆಸ್ಟ್ ಲೋವರ್ ಬಾಂಡ್ ಅಂದ್ರೆ ಎರಡು ನೋಟೇಷನ್ ತಗೊಂಡು ಏನ್ ಮಾಡ್ಕೋಬೇಕು ಅಂದ್ರೆ ಏನ್ ವಿಚ್ ಈಸ್ ಬೌಂಡೆಡ್ ಬಿಲೋ ಕಾಲೇಜ್ ಟು ದ ಗ್ರೇಟೆಸ್ಟ್ ಲೋವರ್ ಬಾಂಡ್ ಪ್ರೂವ್ ಮಾಡ್ಕೋಬೇಕು ಅಂದ್ರೆ ಏನ್ರಿ ಎಸ್ ಎನ್ ಈಸ್ ಮೋನಿಟರ್ ಡಿಕ್ರೀಸ್ ಈಕ್ವಲ್ ಟು ಗ್ರೇಟೆಸ್ಟ್ ಲೋವರ್ ಬಾಂಡ್ ಅಂತ ಪ್ರೂವ್ ಮಾಡ್ಕೋಬೇಕು ಎಸ್ ನೆಕ್ಸ್ಟ್ ಇದನ್ನು ತಗೊಂಡ್ಬೇಕು ಇದನ್ನು ತೋರಿಸ್ ನೆಕ್ಸ್ಟ್ ದೆನ್ ಫಾರ್ ಈಚ್ ಅಬ್ಸರ್ವರ್ ಗ್ರೇಟರ್ ಈಕ್ವಲ್ ಟು ಜೀರೋ ಇಫ್ ದೇರ್ ಎಕ್ಸಿಟ್ ಪಾಸಿಟಿವ್ ಇಂಟಿಜರ್ ಏನ್ ಎನ್ನುವುದೇನ್ರಿ ಪಾಸಿಟಿವ್ ಇಂಟಿಜರ್ ಏನ್ ಅಲ್ಲಿ ಏನ್ ತಗೊಂಡೇವು ಸೊ ಇನ್ಕ್ರೀಸ್ ಇಕ್ಕಂತ ಎಮ್ ತಗೊಂಡು ಪಾಸಿಟಿವ್ ಇಂಟಿಜರ್ ಇಲ್ಲೋದು ಪಾಸಿಟಿವ್ ಇಂಟಿಜರ್ ಎನ್ ಸಸ್ ದ್ಯಾ ಎಸ್ ಎನ್ ಈಸ್ ಗ್ರೇಟರ್ ಈಕ್ವಲ್ ಟು ಅಲ್ಫಾ ಮೈನಸ್ ಅಬ್ಸರ್ವರ್ ಅಂತ ತಗೊಂಡು ಸೊ ಅಲ್ಫಾ ಏನ್ ತಗೊಂಡು ಅಂದ್ರೆ ಬೌಂಡೆಡ್ ಫಂಕ್ಷನ್ ಬೇಕಾಗಿತ್ತು ಬೌಂಡೆಡ್ ಫಂಕ್ಷನ್ ಬೇಕಾಗಿದ್ರೆ ಬೌಂಡೆಡ್ ಬಿಲೋ ಅಂಡ್ ಬೌಂಡೆಡ್ ಅಬೋ ಬೇಕಾಗಿತ್ತು ಅಂದ್ರೆ ಬೌಂಡೆಡ್ ಬಿಲೋ ಅಂದ್ರೆ ಏನು ಅಲ್ಫಾ ಎಂಬುದೇನ್ರಿ ಸೊ ಗ್ರೇಟೆಸ್ಟ್ ಓವರ್ ಅರೌಂಡ್ ಸೊ ಅಬ್ಸರ್ವ್ ಅಂದ್ರೆ ಏನಿದು ಅಬ್ಸರ್ವ್ ಗ್ರೇಟರ್ ಈಕ್ವಲ್ ಟು ಜೀರೋ ನೆಗ್ಲಿಜಿಬಲ್ ದೇರ್ ಇಸ್ ಇಟ್ ಪಾಸಿಟಿವ್ ಇಂಟು ಅಲ್ಫಾ ಮೈನಸ್ ಮೈನಸ್ ಅಬ್ಸರ್ವ್ ದೆನ್ ಇಟ್ ಚೇಂಜ್ ಸೇಮ್ ಆಸ್ ಇಟ್ ಈಸ್ ರಿಮೈನಿಂಗ್ ಸೊ ಇದು ಅಂದ್ರೆ ಬಂದು ಈ ತರ ಅಂದ್ರೆ ಒಂದು ಎರಡು ತರ ಎರಡು ತರ ಅಂದ್ರೆ ಇದೇ ಅನ್ನೋದು ಬಿಟಾ ಬರ್ಕೊಂಡು ಸೊ ಗ್ರೇಟರ್ ಈಕ್ವಲ್ ಟು ಎಸ್ ಎನ್ ಕ್ವಶನ್ ಬರ್ಬಾರ್ ದೆನ್ ಫಾರ್ ಅಬ್ಸರ್ವ್ ಗ್ರೇಟರ್ ದನ್ ಜೀರೋ ದೆನ್ ದೇರ್ ಇಸ್ ಪಾಸಿಟಿವ್ ಇಂಟಿಜರ್ ಎಂ ಅದೇ ತಗೊಂಡು ಏನ್ ತಗೊಂಡು ಇಲ್ಲಿ ಎಂ ಸಸ್ ಎಂ ಈಸ್ ಎಸ್ ಎಂ ಅಂದ್ರೆ ಏನ್ರಿ ಎಸ್ ಎಂ ಈಸ್ ಗ್ರೇಟರ್ ಈಕ್ವಲ್ ಟು ಅಲ್ಫಾ ಪ್ಲಸ್ ಅಬ್ಸರ್ವ್ ಅಂದ್ರೆ ಗ್ರೇಟರ್ ಆಗಿರ್ತೈತಿ ಅಲ್ಫಾ ಪ್ಲಸ್ ಅಬ್ಸರ್ವ್ ಇಂದ ಗ್ರೇಟರ್ ಆಗಿರ್ತೈತಿ ಅಲ್ಫಾ ಎಂಬುದೇನ್ರಿ ಅಂದ್ರೆ ಗ್ರೇಟೆಸ್ಟ್ ಲೋವರ್ ಬಾಂಡ್ ಸೊ ಎಂ ಅಂದ್ರೆ ಎಂ ಕಿತ್ ಏನಿರುತ್ತೆ ಅಲ್ಪ ಎಂಬುದೇನ್ರಿ ಗ್ರೇಟೆಸ್ಟ್ ಲೋವರ್ ಬಾಂಡ್ ಜಾಸ್ತಿ ಇರ್ತೈತಿ ಎಸ್ ಎನ್ ಈಸ್ ಮೋನಿಟರ್ ಡಿಕ್ರೀಸ್ ಸಿಕ್ವೆನ್ಸ್ ಎಸ್ ಎನ್ ಎಂಬುದೇನ್ರಿ ಮೋನಿಟರ್ ಡಿಕ್ರೀಸ್ ಸಿಕ್ವೆನ್ಸ್ ಅಂತ ಹೇಳಿದ್ರು ಸೊ ದೆನ್ ಎಸ್ ಎನ್ ಈಸ್ ಲೆಸ್ ದನ್ ಈಕ್ವಲ್ ಟು ಎಸ್ ಎಂ ಅಂದ್ರೆ ಏನ್ರಿ ಈ ಕಡೆ ಏನ್ರಿ ಎಸ್ ಎಂ ಒಂದು ಏನ್ರಿ ಗ್ರೇಟರ್ ಆಗಿರ್ತದೆ ಇದು ಯಾವ್ದು ಎಸ್ ಎನ್ ಕಿತ್ ಯಾವ್ದು ಗ್ರೇಟರ್ ಆಗುತ್ತೆ ಎಸ್ ಎಂ ಗ್ರೇಟರ್ ಆಗಿರ್ತಿ ಅಥವಾ ಏನ್ರಿ ಎಸ್ ಎಂ ಇಸ್ ಗ್ರೇಟರ್ ಈಕ್ವಲ್ ಟು ಎಸ್ ಎನ್ ಫಾರ್ ಆಲ್ ಎನ್ ಇಸ್ ಗ್ರೇಟರ್ ಈಕ್ವಲ್ ಟು ಎಂ ಸೊ ದಿಸ್ ಏನ್ರಿ 5 ಮಾರ್ಕ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ ಇರುತ್ತೆ ಆಕ್ಸಿಜನ್ ಎಕ್ಸಾಮ್ ಎವ್ರಿ ಟೈಮ್ ಕೇಳಬೇಕಂತ ಹೇಳೋದು ಒಂದು ಫಿಕ್ಸ್ ಕ್ವಶನ್ ಕೇಳ್ತಾನೆ ಅದೇ ಲಿಸನ್ ಟು ಕೇರ್ಫುಲ್ ಇಯರ್ ಎಸ್ ಸೊ ಏನಿತ್ತು ನಿಮ್ಗೆ ಎಸ್ ಎನ್ ಇಸ್ ಲೆಸ್ ದನ್ ಈಕ್ವಲ್ ಟು ಎಸ್ ಎನ್ ಇಕ್ವೇಶನ್ ನಂಬರ್ 3 ಅಂತ ಗೊತ್ತಿತ್ತು ಸೊ ಫ್ರಮ್ ಇಕ್ವೇಶನ್ 2 and 3 ಸೊ 2 and 3 ಯಾಕಂದ್ರೆ ನಮ್ಗೆ ಎಸ್ ಎನ್ ಮುಗಿದ್ರೆ ಮನೆ ಡಿಕ್ರೀಸ್ ಸಿಕ್ವೆನ್ಸ್ ಇದು ಐತಿ ಎಸ್ ಎನ್ ಸರ್ ನಮಗಿದ್ರಿ ಎಸ್ ಎಂ ಐತಿ ಇಲ್ಲಿ ಎಸ್ ಎಂ ಐತಿ ಇಲ್ಲಿ ಎಸ್ ಎಂ ಐತಿ ಸೊ ಓಕೆ ಇಲ್ಲಿ ಎಸ್ ಎಂ ಐತಿ ಸೊ ಇಲ್ಲಿ ಎಸ್ ಎಂ ಐತಿ ಸೊ ಅದಕ್ಕೆ ಸೊ ಸಿಕ್ಕಿರ್ತದ ಹಾಕೊಂಡಿದ್ರು ಸೊ ಏನ್ರಿ ಬೋರ್ಡ್ ಫಂಕ್ಷನ್ ಎಸ್ ಎಂ ಈಸ್ ರೈಸ್ ಬಿಟ್ಟು ಎಸ್ ಎನ್ ಈಕ್ವಲ್ ಟು ಅಲ್ಫಾ ಪ್ಲಸ್ ಅಬ್ಸರ್ವ್ ಸೊ ಫಾರ್ ಆಲ್
n is greater than equal to m. So avaga endri sn equal to n tagondu less than equal to alpha plus epsilon tagondevu. So idu equal to idike yav greater ayithu idu ayithu adikinta sn greater than equal to alpha plus epsilon from equation number 4. So from equation 1 and 2. So endri from equation number 1. So endri from equation number 1 and 4. So endri from equation 1 and 4 nu kore ప్రాక్టికేషన్ వన్ ఏంటి ఇది ఏంటి sn ఏంటి సో sn sn ద మేము పుకొని డిక్రీజెస్ సెకండ్స్ అలాగేంద లైస్ బిట్వీన్ sn ఇస్ లైస్ బిట్వీన్ సో sn ఇస్ లైస్ బిట్వీన్ ఆల్ఫా మైనస్ అబ్జలన్ ఆల్ఫా ప్లస్ అబ్జలన్ సో మేంటి బౌండ్ ఫంక్షన్ ఉంటు సో గ్రేటర్ ఏంద బౌండ్ గ్లో అండ్ బౌండ్ అవ్వు యాత్ర కొడుకుతరి sn మైనస్ ఆల్ఫా ఆల్ఫా ఇక్కడ తోంది కొడుతుందర మైనస్ అబ్జలన్ ప్లస్ అబ్జలన్ సో యాత్ర బౌండ్ ఫంక్షన్ అంటే మోడ్ ఆఫ్ sn మైనస్ ఆల్ఫా లెస్ దన్ ఈక్వల్ టు అబ్జర్వర్ ఈ తర్వాత యాత్ర బలకి ప్రియస్టన్ ఈ తర్వాత అయితే సో ఓకే సో ఈ లిమిట్ అప్లై మార్కొందా లిమిట్ టెస్ట్ టు లిమిట్ అప్లై మార్కొందా లిమిట్ టెస్ట్ టు ఇన్ఫినిటీ sn ఈక్వల్ టు ఆల్ఫా సో ఏం ప్రూవ్ మార్కొందు sn అనేది ఏంటి సో మోనిటర్ డిక్రీజింగ్ సెకండ్స్ సో ఈక్వల్ టు ఆ కన్వర్జెన్స్ టు గ్రేటెస్ట్ లోవర్ బౌండ్ సో ఈక్వల్ అయితే నిమిద హెన్స్ ద ప్రూఫ్ సో ద హెన్స్ ద sn ఇస్ ఏ కన్వర్జెన్స్ టు ద గ్రేటెస్ట్ లోవర్ బౌండ్ ఆల్ఫా సో హెన్స్ ద ప్రూఫ్ సో నమ ఏంటి ఆన్సర్ ప్రూఫ్ సో ఏనది ఏది ఇల్ల సో ఏడే ఇంపార్టెంట్ క్వశ్చన్ వందు sn ఇక్కడ మనం డిక్రీజ్ చేస్తుకు ఆల్ఫా అనేది గ్రేటెస్ట్ లోవర్ బౌండ్ ఏడో కొడ ఏంటి ఈక్వల్ అవుతుంది నమ ఏంటి సో గెస్ట్ రిజల్ట్ థాంక్యూ ఫర్ వాచింగ్ దిస్ వీడియో లవ్ అండ్ సపోర్ట్ దిస్ గైస్ సంగే యార బిఎస్ ఇద్దరికి షేర్ మార్ సో ఈ యూట్యూబ్ హెల్ప్ అవుతుంది దిస్ వీడియో వెరీ వెరీ ఇంపార్టెంట్ ఫర్ 5 ప్లస్ బిఎస్సి థర్డ్ సెమిస్టర్ టీ సో ఐ విల్ కంటిన్యూ ద నెక్స్ట్ క్లాస్ Thank you.